ಬಸವಣ್ಣರ ವಚನಗಳು. ಅಂಗದ ಮೇಲನ ಲಿಂಗ ಹಿಂಗಿ ಬಂದ ಸುಖವನಾರಿಗರ್ಪಿಸುವೆ, ಹಿಂಗಲಾಗದು ಭಕ್ತಿ ಪಂಥಕ್ಕೆ ಸಲ್ಲದಾಗಿ ಕೂಡಲ ಸಂಗಮ ದೇವರ ಹಿಂಗಿ ನುಂಗಿದುಗುಳು ಕಲ್ಬಿಷ. ಅಂದರೆ ಶರೀರದಲ್ಲಿ ಧರಿಸಿರುವ ಶಿವಲಿಂಗವನ್ನು ಬಿಟ್ಟು ಬಂದ ಸುಖವನ್ನು ಯಾರಿಗೆ ಅರ್ಪಿಸುವೆನು? ಭಕ್ತಿ ಮಾರ್ಗಕ್ಕೆ ವಿರುದ್ಧವಾಗಿರುವ ಸಂಗಮನಾತ್ಮನ ಸ್ಮರಣೆ ಮಾಡದೆ ಸ್ವೀಕರಿಸುವ ಆಹಾರವೂ ಮಹಾಪಾಪಕರವಾದುದು. ಶಿವನ ಪ್ರಸಾದವಾದ ಆಹಾರವೇ ಶ್ರೇಷ್ಠವೆಂದಿದ್ದಾರೆ. ಇನ್ನೊಂದು, ಅಂಗದ ನೋವು ಸಿಂಗದ ಗಾತ್ರವು ಹಿಂಗದು ಮನದಲ್ಲಿ ನಾನಾ ವಿಕಾರವ ಹೊಂದಿಹೇನುಂದುರಿಯಲಿಕ್ಕಲಾವಾಗಿ ಸಂದೇಹ ಬಿಡದು. ಮುಂದಗಾಣದ ಲೋಕ ಬೆಂದ ಮಾಯಕ್ಕಂಜಿ ನಿಮ್ಮ ಹೊರೆ ಹೊಕ್ಕ ಕೂಡಲ ಸಂಗಮ ದೇವ. ಅಂದರೆ ಉತ್ತಮವಾದ ಶರೀರದ ಬಗ್ಗೆ ನೋವು ಉಳ್ಳ ಮನಕ್ಕೆ ಸಂಶಯವು ದೂರವಾಗುವುದಿಲ್ಲ. ವಿಕಾರಗಳೊಂದಿಗೆ ಯಾಕೆ ಬದುಕಿದ್ದೇನೆ ಎಂದು ಅರಿವಾಗದೇ ಇರುವುದಿಲ್ಲ. ಮುಂದೆ ಬಿಡುಗಡೆಯೂ ಸಿಗುವುದಿಲ್ಲ. ಆದ್ದರಿಂದ ನೊಂದು ಬೆಂದು ಮಾಯೆಗೆ ಅಂಜಿ ನಾನು ನಿಮ್ಮನ್ನು ನಂಬಿದ್ದೇನೆ ಎಂದು ಬಸವಣ್ಣನವರು ಕೂಡಲ ಸಂಗಮದ ದೇವನಲ್ಲಿ ಕೇಳಿದ್ದಾರೆ. ಇನ್ನೊಂದು, ಅಂಗ ವಿಕಾರವನಳಿದು ಸತಿಯರ ಸಂಗವನರಿಯೇ ನೋಡ, ದೇಹ ಗುಣವಿಲ್ಲವಾಗಿ ನಿರ್ದೇಹಿ ಪ್ರಸಾದಿ ನೋಡಯ್ಯ, ಅಶನವ ವ್ಯಸನಾದಿಗಳೆಲ್ಲವೂ ಬೆಂದವು ನೋಡಯ್ಯ. ಈ ಎಲ್ಲ ಗುಣಗಳಿದ್ದು ಕೂಡಲ ಸಂಗಮ ದೇವರಲ್ಲಿ ಸಾವಧಾನ ಪ್ರಸಾದಿ ಚನ್ನಬಸವಣ್ಣನವನು. ಅಂದರೆ ಹೆಜ್ಜೆ ಹೆಜ್ಜೆಗೂ ದೇವರಾಣೆ, ಭಕ್ತರಾಣೆ, ಗುರುವಿನಾಣೆ ಎಂಬುದು ಸರಿಯಲ್ಲ. ಈ ರೀತಿ ಹೇಳಿದರೆ ಶಿವಪಥಕ್ಕೆ ಅಂತಕವಾಗುವುದು. ಹಿಂದಿನಿಂದ ಬಂದ ಮಾತೆಂದು ಶರೀರದ ಸಂಗಡ ಸರಸವಾಡಿದರೆ, ಹುಡುಗಾಟವಾಡಿದರೆ ಚೂರಿಯಿಂದ ಇರಿದುಕೊಂಡಂತಾಗದೇ ಇರುವುದು. ಹೇ ದೇವ, ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಶರಣರೊಂದಿಗೆ ಸರಸ ಸಲ್ಲದು ಎಂದಿದ್ದಾರೆ. ಅಡ್ಡ ದೊಡ್ಡ ನಾನಲ್ಲಯ್ಯ, ದೊಡ್ಡ ಬಸುರು ಎನಗಿಲ್ಲಯ್ಯ, ದೊಡ್ಡವರಲ್ಲದೆ ನಿಮ್ಮ ಶರಣರು ಮನ್ನಿಸರಯ್ಯ. ಹಡೆದಂಬ ಸೂಳೆಯಂತೆ ದನವುಳ್ಳವನರಿಸಿ ಬೋಧದಿಸಲು ಪ್ರಾರ್ಥಿಸಲು ಮುನ್ನ ನಾನರಿಯೇನಯ್ಯ. ದೊಡ್ಡತನವನಗಿಲ್ಲ ಅಂಜುವೆ ನಿಮ್ಮ ಪ್ರಮಥರಿಗೆ, ಅನಾಥ ನಾನಯ್ಯ ಕೂಡಲ ಸಂಗಮ ದೇವ. ಅಂದರೆ ಹೇ ಕೂಡಲ ಸಂಗಮ ದೇವ, ನನ್ನಲ್ಲಿ ವಿಶಾಲ ಹೃದಯವಿಲ್ಲ, ಆದರೇನು ಮಾಡಲಿ? ದೊಡ್ಡವರಾಗಿದ್ದರೆ ನಿಮ್ಮ ಶರಣರು ಗೌರವಿಸುವುದಿಲ್ಲ. ತಿಳಿಸಿ ಕೇಳಲು ನಾನು ತಿಳಿದಿರುವುದಿಲ್ಲ, ನನಗೇನು ಗೊತ್ತಿಲ್ಲ, ನನ್ನಲ್ಲಿ ದೊಡ್ಡಸ್ತಿಕೆ ಇಲ್ಲ. ನಿಮ್ಮ ಶರಣರಿಗೆ ನಾನು ಹೆದರುವೆನು, ನಾನು ಅನಾಥನು ಎಂದಲ್ಲಿ ಹೇಳಿದ್ದಾರೆ. ಇನ್ನೊಂದು, ಅಡ್ಡ ವಿಭೂತಿಯಿಲ್ಲದವರು ಮುಖವಲ್ಲ, ನೋಡಲಾಗದ ಲಿಂಗ, ದೇವರಿಲ್ಲದ ಟಾವು ನರವಿದ್ದ ಹೋಗಲಾಗದು. ದೇವಭಕ್ತರಿಲ್ಲ ದುರುಸೀನೆ ಹಾಳು ಕೂಡಲ ಸಂಗಮ ದೇವ. ಅಂದರೆ ಹೇ ಕೂಡಲ ಸಂಗಮ ದೇವ, ಹಣೆಯಲ್ಲಿ ಅಡ್ಡವಾಗಿ ವಿಭೂತಿಯನ್ನು ಧರಿಸಿದವರನ್ನು ನೋಡಲು ಸಾಧ್ಯವಿಲ್ಲ. ಲಿಂಗ ದೇವರಿಲ್ಲದ ಸ್ಥಳವು ಮಾನವರರಿರುವ ವಿಂಧ್ಯ ಪರ್ವತವು, ದೇವಭಕ್ತರಿಲ್ಲದ ಊರು ಕಗ್ಗಾಡು. ಎನಗಿದೆ ಮಂತ್ರ, ಎನಗಿದೆ ತಂತ್ರ, ಎನಗಿದೆ ಜಪ ಕೂಡಲ ಸಂಗಮ ದೇವ, ನೀನೇ ಬಲ್ಲೆ ಎಲೆ ಲಿಂಗವೇ. ಹೇ ಕೂಡಲ ಸಂಗಮ ದೇವ, ನಾನು ನನ್ನ ಮನದಲ್ಲಿ ಓಂ ನಮಃ ಶಿವಾಯ ಎಂಬುದನ್ನು ಬಿಟ್ಟರೆ ಬೇರೆ ಜಪಿಸುವುದಿಲ್ಲ. ಸದಾ ಈ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎನ್ನುತ್ತಿರುತ್ತೇನೆ. ಎನಗಿದೆ ಜಪ, ಇದನ್ನು ನೀನು ಬಲ್ಲೆ ಎಲೆ ಲಿಂಗವೇ. ಸಂಗಮನಾಥನೇ, ನಿನಗೆ ವಂದಿಸುವುದನ್ನು ಬಿಟ್ಟರೆ ನಾನೇನೂ ಅರಿತಿಲ್ಲ ಎಂದಿದ್ದಾರೆ.